ಸಂಪಿಗೆಯೋ ನೀ ನಗಲು ಹೂವನವೋ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ಬನವೋ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ ವರ್ಣಿಸೆ ಚೆನ್ನ ಈ ಹಂದಕ್ಕೆ ಸೋತೆನು ಸೋತೆ ನಾನು ಈ ಹಂದಕ್ಕೆ ಸೋತೆನು ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಹೋಡಿ ಬಾ ನನ್ನೊಡನೆ ಹೋಡಿ ಬಾ ನಿನ್ನಂತರಂಗವ ನಾನೆಲ್ಲ ಬಲ್ಲೆನು ನಿಜ ಏನು ದೇವಿಯೇ ನನ್ನೊಡಲು ಬೇಡವೇ ನಿನ್ನಂತರಂಗವ ನಾಯೆಲ್ಲ ಬಲ್ಲೆನು ನಿಜ ಹೇಳು ದೇವಿಯೇ ನನ್ನೊಡಲು ಬೇಡವೇ ಬಾ ನನ್ನ ಪ್ರೇಮದರಸಿ ಕೋಯಿಂದ ನನ್ನನ್ನು ಬಳಸಿ ಬಾ ನನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಬಾ ಪ್ರೀತಿಸು ಆಲಂಗಿಸು ಹೃದಯದ ರಾಣಿ ಬಾ ಬಾ ಪ್ರೀತಿಸು ಆಲಂಗಿಸು ಹೃದಯದ ರಾಣಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಹೋಡಿ ಬಾ ನನ್ನೊಡನೆ ಹೋಡಿ ಬಾ
ಮೋಹನ ಮುರಳಿ ಗಾನವಾರಿಣಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾರಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಾದಾನಂದ ರೂಪಿಣಿ ಮಾಧವ ಹೃದಯ ಮಾದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಪರಾಗ ಸುರಸನ ವೇದ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುರಸರಣ ವೇದ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿತ ನವರಾಗ ಲೀಲಾ ನವಸಿರಿ ಸುರಚಿತ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರ ತಿಳಿಸುವ ರುಕ್ಮಿಣಿ. ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರು. ಅದು ಅಲ್ಲದೆ ವಿರಾಟ ನಗರ ಪುತ್ರಿಯಾದ ಉತ್ತರ ಅಭಿಮಾನ್ಯ ವಿವಾಹವೇನೋ ಆಯಿತು. ಪಾಂಡವರು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಧೃತರು ತಮ್ಮ ಕುಲಪುರೋಹಿತನಾದ ದ್ರೌಮ್ಯನನ್ನು ದುರ್ಯೋಧನಲ್ಲಿ ಕಳಿಸಿದರು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳೇನು ಕಳೆದು ಹೋದವು? ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧವೇನೋ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸಿ ಹೇಳಿ, ಎಚ್ಚರ ವಹಿಸು.
ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ. ನಿನ್ನ ಚಕ್ರದ ರಕ್ತತೃಷಿಯು ಪುನಃ ಜಾಗೃತ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿ ಸ್ವಾಮಿ. ಯುದ್ಧವೇನೋ ಅನಿವಾರ್ಯವಾಗಿ ಬಂದದೆ ಇದಂತೆ. ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ರನು. ಕರದಲ್ಲೇ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುವನು ರುಕ್ಮಿಣಿ. ಹಾಗಾದರೆ ಈ ಶೈನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆ. ಆದರೆ ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗದಿಂದ ಪರಿವೇಶನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರೋರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸೆದೆಬಡಿದ ಅವನ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯಗಳು ಕಂಪಿಸುತ್ತಿರುವರು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಅವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ಧಾಡಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಸಶಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿಯುವರು. ನಾನು ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರ ಪೀಠವೇರಬಲ್ಲುವುದನ್ನು ಜಗತ್ತಿಗೆ ತೋರಿಸುವುದು. ಸತ್ಯ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವುದು. ಈ ಕುರುಕ್ಷೇತ್ರ ಯುದ್ಧ ಮಹಾಯುದ್ಧದಲ್ಲೂ ಸಹ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿರುವುದನ್ನು ನೀನೇ ನೋಡಿವೆಂದಿರುತ್ತೀನಿ. ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲೆತ್ತಿಸುವೆ ಚಿಂತನೆ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ. ಧರೆಯ ದುರಿತವನ್ನು ಪರಿಹರಿಸ
ದುಷ್ಟ ಚಿಂತಕ ಸೃಷ್ಟಿ ರಕ್ಷಕ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಸೃಷ್ಟಿ ರಕ್ಷಕ ಲೋಕಪಾಲಕನು ನಾನೆನಿಸಿ ದರ ಕಾಯ್ದು ಕೊರವೆ ಜನರ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಒಳಿಸಲು ಏಕಿ ಚಿಂತನೆ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೆ ಏನು ಪ್ರಿಯ? ದುಷ್ಟ ಶಿಕ್ಷರ ಸೃಷ್ಟಿ ರಕ್ಷಣೆ. ಭರತ ವರ್ಷದಲ್ಲಿ ಅಭೂತಪೂರ್ವವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಬಾಲ್ಯ ಯೌವನವನ್ನು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟನಾದರೂ ನನ್ನ ಈ ಕನಸು ಕನಸಾಗೇ ಉಳಿದಿರೋದು. ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಮ್ಮತಿಸಿದನು. ಆದರೆ ನನ್ನ ಉದ್ದೇಶವು ಸಫಲವಾಗಿಲ್ಲ ರುಕ್ಮಿಣಿ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದಿರುವನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶ ಮಾಡುವನು. ಓಹೋ, ದುರ್ಯೋಧನನು ನನ್ನ ಸಹಾಯವನ್ನು ಅಪೇಕ್ಷಿಸಿ ಬಹಳ ಆತುರದಿಂದ ಬರುತ್ತಿರುವನು. ಬರಲಿ ಬರಲಿ. ಓಹೋ, ನನ್ನ ಪ್ರಾಣ ಮಿತ್ರನಾದ ಅರ್ಜುನೂ ಸಹ ಬರುತ್ತಿರುವನು. ಬರಲಿ ಬರಲಿ. ರುಕ್ಮಿಣಿ, ಅಂಬುದಿನಿಧಿಯಂ ಉದಯಿಸಿದನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿಧಿಯಂ ಉದಯಿಸಿದನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸೇಯಳೆ ಮೋದದಿ ಸೆಳೆದ ಸದಮಲಸೇ ಅಂಬುದಿನಿಧಿಯಂ ಕಡಲ ಮಡಿ ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣಗತಿಶಯ ಭಾರ್ಗವಿ. ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣಗತಿಶಯ ಭಾರ್ಗವಿ. ಶಿವಸುತಿ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ಶಿವಸುತಿ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಕೊಂಚಕ್ಕೆ ನಿತ್ಯ ಬಳುವಳಿಸಲುವೆ. ನಿನ್ನ ರೂಪ ರಚಿಸಿದಂತಹ ಕೊಂಚಕ್ಕೆ ನಿತ್ಯ ಬಳುವಳಿಸಲುವೆ. ಶ್ರೀದೇವಿಯ ವಧಿಸಿದನ ಸುರಭಿಯೋದಯದಿ ಶ್ರೀದೇವಿಯ ವಧಿಸಿದನ. ಬಂದನ್ನ ಬಂದಿಯೊಳಾನಂದ ಪಡಿತು ಬಂದನ್ನ ಬಂದಿಯೊಳಾನಂದ ಪಡಿತು. ಅಂಬುದಿನಿಧಿಯೇ ಉದಯಿಸಿದನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆತ ಸದಮಲಸೇ
ಮೋಹಿನಿ ಸೆಳೆದ ಸದಮಲಸಿ ಅಂಬುದಿ ನಿಧಿಯಿಂ ರುಕ್ಮಿಣಿ, ನೀನಿನ್ನು ಹೋಗು ರುಕ್ಮಿಣಿ. ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭರತ ಯುದ್ಧ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಾಂತಿ ದಾನವ ಮರ್ದನ ಕೃಪೆ ಮಾಡೋ ದಯ ಮಾಡೋ ಕರುಣಾ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ ಮಾಧವ ಶ್ರೀಹರಿ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ
ನಾನಾ ರೂಪ ಗಾನ ವಿಹಾರಿ ನಾನಾ ರೂಪ ಗಾನ ವಿಹಾರಿ ಆನಂದ ಪರಮಾನಂದ ಆನಂದ ಪರಮಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪಾಂಡವರಾದ ನಾವುಗಳು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಆ ನನ್ನ ಪ್ರಾಣಸಖನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಇನ್ನೂ ನಮ್ಮ ಮೇಲೆ ದಯೆ ಬಾರಲಿಲ್ಲವಲ್ಲ. ಇರಲಿ, ಅಣ್ಣನ ಆಜ್ಞೆಯಂತೆ ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುವೆನು. ಶಾಂತ ಕಾರ ಕೃಷ್ಣ ಮಾಧವ ಶ್ರೀಹರಿ ಕೃಷ್ಣ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ನಂದಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹನುಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗ ಬೆಸಗಿದ್ದರು ಹನುಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗ ಬೆಸಗಿದ್ದರು ಕದೀಮನವನು ಎದೆಗಡದೆ ಮದ ಕರಿಯನ್ಮಯ ಕೊಪ್ಪಿಹನ ಕದೀಮನವನು ಎದೆಗಡದೆ ಮದ ಕರಿಯನ್ಮಯ ಕೊಪ್ಪಿಹನು ಮಾಧವನ ಬೆಂಬಲದಿ ಮೆರೆಯುವ ಮದಂದ ಪಾಂಡವರ ಮಂಡವ ಮಾಧವನ ಬೆಂಬಲದಿ ಮೆರೆಯುವ ಮದಂದ ಪಾಂಡವರ ಮಂಡವ ಕದನದಲ್ಲಿ
ದ್ವಾರಕಾ ನಗರಕ್ಕೆ ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಏಡಿಗಳಾದ ಪಾಂಡವರು ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವರಲ್ಲ. ಪಡ ಪಡ ಪಾಂಡು ಶೂನ್ಯಗಳಿರ ಪಡ. ಅಷ್ಟೈಶ್ವರ್ಯ ವೀರಾಗ್ರಣಿ ಛಲದಂಗ ಮಲ್ಲ ಈ ಕುರುಚಕ್ರೇಶ್ವರನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ. ಓ ಅರ್ಜುನನು ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವನಲ್ಲ. ನಾನೀಗಲೇ ಅವನ ಕಣ್ಣು ತಪ್ಪಿಸಿ ದ್ವಾರಕೆಯನ್ನು ಪ್ರವೇಶಿಸಿ ಶ್ರೀಕೃಷ್ಣನ ಸಹಾಯವನ್ನು ಪಡೆದು ಬರುವನು. ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ವಾಮರಮಣನು ಎನ್ನಸವಾದ ವಾಮಗೈವನ ಭೀಮನ. ವಾಮರಮಣನು ಎನ್ನಸವಾದರ ವಾಮಗೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಮಣಿಸಲು ಮಿತ್ರ ಕರ್ಣ ತಟ್ಟಿಯನು ಪಡವ. ಮಧ್ಯಮ ಪಾಂಡವ ಪಾರ್ಥನ ಮಣಿಸಲು ಮಿತ್ರ ಕರ್ಣ ತಟ್ಟಿಯನು ಪಡವ. ಗುರು ಸಿಂಹಾಸನದಲ್ಲಿ ಕುಳಿತು ವಿರುದ್ಧ ಓರಿಸದಿ ದೊರೆಯ ನಾಳಲು. ಗುರು ಸಿಂಹಾಸನದಲ್ಲಿ ಕುಳಿತು ವಿರುದ್ಧ ಓರಿಸದಿ ದೊರೆಯ ನಾಳಲು. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧದ ಗಂಡಿ ಯುದ್ಧದ ಸುದ್ದಿಯ ಸಿದ್ಧದ ನನಗೆ. ಕುರು ಪಾಂಡವರಳು ಸಿದ್ಧದ ಗಂಡಿಯ ಯುದ್ಧದ ಸುದ್ದಿಯ ಸಿದ್ಧದ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿ ನಾಂ ತೆರಳುವೆ. ದೇವಕೆ ನಂದ ಮುಕುಂದ ಪರಮಾನಂದ ಹೇ ಗೋವಿಂದ. ಪರಮಾತ್ಮ ಪರಮಾನಂದ ಹೇ ಗೋವಿಂದ. ದೇವಕೆ ನಂದ ಮುಕುಂದ ಶಂಕು ಚಕ್ರ ಧರ ಪಂಕಜನಾಭ ಗಜಪತಿ. ಶಂಕು ಚಕ್ರ ಧರ ಪಂಕಜನಾಭ ಗಜಪತಿ ಗಮನ ಜಗದೋದ್ಧಾರ. ವಾಸುದೇವ ಗಜಪತಿ ಗಮನ ಜಗದೋದ್ಧಾರ. ದೇವಕೆ ನಂದ ಮುಕುಂದ ನಂದ ಕುಮಾರನ ನವನಿತ ಚೋರ. ನಂದ ಕುಮಾರನ ನವನಿತ ಚೋರ. ಗಜಪತಿ ಗಮನ ಜಗದೋದ್ಧಾರ. ಗಜಪತಿ ಗಮನ ಜಗದೋದ್ಧಾರ. ದೇವಕೆ ನಂದ ಮುಕುಂದ ಪರಮಾನಂದ ಹೇ ಗೋವಿಂದ. ಪರಮಾನಂದ ಹೇ ಗೋ
ಗೋವಿಂದ ದೇವಕ್ಕೆ ನಂದ ಮುಕುಂದ. ಓಹೋ, ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವಂತೆ ಕಾಣುತ್ತಿರುವುದಲ್ಲ. ನಾಗಶಯನ ಹರೇ ನಾಗಶಯನ ಹರೇ ಹೇ ಪರೇ ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ವಾಸುದೇವ ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ನಾಗಶಯನ ಹರೇ ಖಗವಾಹನ ಸೇರಿಯು ಯುಗದೊಳು ಅವತಾರವನ್ನೆತ್ತೆ ಕುರು ಪಾಂಡವರ ಸಹಿತ ಜಗದ ಜನರ ಜಂಜಾಟವನ್ನೇ. ನಾಗಶಯನ ಹರೇ ಹೇ ಪರೇ ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ನಾಗಶಯನ ಹರೇ ಕುರು ಪಾಂಡವರ ಭೂಮಿ ವಿಚಾರದೆ ಚಿಂತೆಗೀಡಾಗಿಯ ಸುಸೂತ್ರಧಾರೆ. ಕುರು ಪಾಂಡವರ ಭೂಮಿ ವಿಚಾರದೆ ಚಿಂತೆಗೀಡಾಗಿಯ ಸುಸೂತ್ರಧಾರೆ. ಹರಿಯ ನಟನೆಯು ಆಶ್ಚರ್ಯಕರ ಪರಮಾತ್ಮ. ಹರಿಯ ನಟನೆಯು ಆಶ್ಚರ್ಯಕರ ನಿಗಮ ಗೋಚಕನ ಕೀರ್ತಿಯ ಪಾರ. ನಿಗಮ ಗೋಚಕನ ಕೀರ್ತಿಯ ಪಾರ. ನಾಗಶಯ ಪರೇ ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ಯೋಗ ನಿದ್ರೆಯಲ್ಲಿ ಹರೋ ಬಹು ಸೋಜಿಗ. ನಾಗಶಯನ ಹರೇ ನಾಗಶಯನ ಹರೇ ನಾಗಶಯನ ಹರೇ. ಓಹೋ, ಶ್ರೀಕೃಷ್ಣ ಪರಮಾತ್ಮರು ನಿದ್ದೆಯಲ್ಲಿರುವಂತೆ ಕಾಣುತ್ತಿರು. ಪರಮಾತ್ಮ ಎಚ್ಚರಗೊಳ್ಳುವವರೆಗೂ ನಾನು ಈ ಪೀಠದಲ್ಲಿ ಕುಳಿತುಕೊಳ್ಳುವೆನು. ಏನಿ ಮಾಧವನ ಭವನದ ಶೃಂಗಾರ ವೈಭವ. ಚಿತ್ರ ವಿಚಿತ್ರದ ಕೆತ್ತಿದ ಕಂಬಗಳ ತಳಿಸಿರುವುದು ಮನಗಿ ಭವನ. ಚಿತ್ರ ವಿಚಿತ್ರದ ಕೆತ್ತಿದ ಕಂಬಗಳ ತಳಿಸಿರುವುದು ಮನಗಿ ಭವನ. ಕೃಷ್ಣನ ಭವನ ಎನಗೆ ಸಾಟಿಯೇ. ಕೃಷ್ಣನ ಭವನ ಎನಗೆ ಸಾಟಿಯೇ. ಸಾಧು ಸಂತರ ಸಾಧಿಪ ಸಮಬಲ. ಸಾಧು ಸದ್ಗುಣರ ಸಾಧಿಪ ಸಮಬಲ. ಗೋಡಲಿ ಸಂಭ್ರಮ ಯಸ್ವರನ ವರವನ್ನ ಹಳದಿನ ನೋಡಲಿ ಸಂಭ್ರಮ. ನೋಡಲಿದ್ದು ಸಂಭ್ರಮ ನೋಡಲಿದ್ದು ಸಂಭ್ರಮ. ಅಬ್ಬಾ, ಏನಿ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರಕ್ತ ಕೆತ್ತನೆಯ ಮಣಿಮುಕುಟ ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇರಲಿ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುತ್ತೇನೆ. ಅಬ್ಬಾ, ಏನಿ ಭವನದ ವೈಭವ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ಏನಿ ಭವನದ ವೈಭವ
ದೇವಲೋಕಾದಿಲೋಕವ ಬೆರಗಿ ಬೆರಗಿಳಿದಂತಿದೆ ದೇವಲೋಕಾದಿಲೋಕವ ಬೆರಗಿ ಬೆರಗಿಳಿದಂತಿದೆ ಎನಿತು ಈ ಕೃಷ್ಣನ ಧರ್ಮದ ಗಿರಿತನ ಎನಿತು ಈ ಕೃಷ್ಣನ ದರ್ಪದ ಗಿರಿತನ ಏನಿ ಪವನದ ವೈಭವ ನೋಡಲಾನಂದವಾಗಿದೆ ಏನಿ ಪವನದ ವೈಭವ ನೋಡಲಾಶ್ಚರ್ಯವಾಗಿದೆ ನೋಡಲಾಶ್ಚರ್ಯವಾಗಿದೆ ಏನಿ ಪವನದ ವೈಭವ ನೋಡಲಾನಂದವಾಗಿದೆ ಏನಿ ಪವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಪವನದ ವೈಭವ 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 ಚಿತ್ರಕಲೆಗಳ ವೈಭವ ಅಬ್ಬಾ ಕಸ್ತೂರಿ ಕನ್ನಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ ಈ ಮಂದಿರದಲ್ಲಿ ರಂಭ ಊರ್ವಶಿ ಮೇನಕೆ ತ್ರಿಲೋತ್ತಮರ ಮನಮೆಚ್ಚಿಸುವಂತೆ ಮಾಡಿಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಎನ್ನ ಶರೀರವನ್ನೇ ಅಕ್ಕಿ ಮನಸ್ಸಿನ ಚಿಂತಾಜ್ಞೆಯನ್ನು ಅರಿಸಿ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ನಾಚಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಓ ಶಿಲಾಬಾಲಕಿಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ವಾರಾಂಗನೆಯರ ಕಡಗಣ್ಣಿನ ಕುಡಿ ನೋಟದ ವೈಖರಿ. ಬಳ್ಳಿಯಂತೆ ನಡುಕುವ ನಡುವು, ಮಿಂಚಿನಂತೆ ಒಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಇದನ್ನೊಂದು ಸಾರಿ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪನೇ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ವಯ್ಯ ದುರ್ಯೋಧನ. ಸುಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಛತ್ರೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಛತ್ರೇಶ್ವರ. ಭಲೆ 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 ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಛತ್ರೇಶ್ವರ,
ಭಲೆ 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 ನರ್ತಕಿಯರೇ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದ ಧೀರ ಪ್ರಚಂಡ ಕೌರವ ರಣರಂಗದ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕರದಲ್ಲಿ ಗದೆಯ ಪಿಡಿದಿಗದೀರ ಶರೀರ ಮದಿಸಿದೆ ಹುಲಿಯಾಕಾರ ಕರದಲ್ಲಿ ಗದೆಯ ಪಿಡಿದಿಗದೀರ ಶರೀರವು ಮದಿಸಿದೆ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತ ವಯ್ಯ ದುರ್ಯೋಧನ ಸುಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ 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 ಛೇ ಛೇ, ಭ್ರಾಂತು ಭ್ರಾಂತು ಭ್ರಾಂತು. ಇದೆಲ್ಲ ಕೃಷ್ಣನ ಮಾಯೆ. ಕೃಷ್ಣ ಇಲ್ಲಿ ಅರಮನೆಯನ್ನು ಕಂಡು ಬೆದರಿ ಬೆಂಡಾಗುವನಲ್ಲ ಈ ಛಲದಂಕ ಮಲ್ಲ ದುರ್ಯೋಧನ. ನನ್ನ ಅರಮನೆಯ ವೈಭವಕ್ಕಿಂತಲೂ ಅದ್ಭುತವೇ, ರಮಣೀಯವೇ, ಸೋಪಾನಮಾಯವೇ. ಓ ಸಾರ್ಥಕಿ ಇಲ್ಲೇ ಇರುವನು. ಸಾರ್ಥಕಿ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವರು. ಏನು ಸಾರ್ಥಕಿ, ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ಈ ಕೃಷ್ಣನ ನಿದ್ರೆಯು ಇನ್ನೂ ಮುಗಿದಿಲ್ಲವೇ? ಇರಲಿ, ನಾನೇ ಒಂದು ಸಾರಿ ಎಚ್ಚರಿಸಿ ನೋಡುವೆನು. ಆಗಬಹುದು ರಾಜ. ಕೃಷ್ಣ, ಮುಕುಂದ, ಮಾಧವ, ಇವನೆಂಥ ಸುಖಪುರುಷನಯ್ಯ ಇವನು. ರಾಜ್ಯಭಾರ ಆಡಳಿತವೆಲ್ಲವನ್ನೂ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಇಂತಹ ಸುಖ ನಿದ್ರೆಯಲ್ಲಿ ನಿದ್ರಿಸುತ್ತಿರುವನೆಂದರೆ ಏನೋ ವಿಚಾರವಿರಬಹುದು. ಓಹೋ, ಈಗ ತಿಳಿಯಿತು. ಸಾರ್ಥಕಿ, ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಹಲವು ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿದೆ. ಅದಿರಲಿ ಸಾರ್ಥಕಿ, ನಿನ್ನೊಡನೆ ಒಂದು ಮಾತಿರುವುದು. ಅದೇನು ಕುರ ರಾಜ? ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಇದಕ್ಕೆ ನಾನೇನು ಉತ್ತರ ಕೊಡಲು ಸಾಧ್ಯವಿಲ್ಲ ಕೌರವೇಶ್ವರ. ಏಕೆ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರೋ ನಾವು ಸಹ ಅಲ್ಲೇ ಇರುವೆವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿಯನ್ನೇ ಸಾಧಿಸಬಲ್ಲ ಶ್ರೀಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಇಡೀ ಯಾದವ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬಂದಂತೆಯೇ ಸರಿ. ಸಂದೇಹವೇಕೆ? ಪರಮಾತ್ಮರ ಎಚ್ಚರವಾಗಲಿ, ಈ ಪೀಠದಲ್ಲಿ ಕುಳಿತುಕೋ. ಆಗಲಿ ಸಾರ್ಥಕಿ. ರಾಜ ಮಾರ್ತಾಂಡ ತೇಟ ಅಖಂಡ ಭೂಮಂಡದ ಪ್ರೀತಿ ಪ್ರಚಂಡನಾದ ಈ ಕುರುಚಕ್ರೇಶ್ವರನು ಕೇವಲ ಈ ದನ ಕಾಯುವ ಗೊಲ್ಲನ ಪದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಇದು ಶಿರೋಭಾಗ.
ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ದಿನ ಬಂದು ನಿಗಮಾಗಮ ಬಂದು ನಿಗಮಾಗಮ ಸಿಂಧು ಅಗಣಿತ ಗುಣಗಳ ಹರಿಕುಲ ಮದನ ಅಗಣಿತ ಗುಣಗಳ ಹರಿಕುಲ ಮದನ ಜಗದ ವ್ಯಾಪಕ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಸಾಯನ ಅರವಿಂದ ನಯನ ಪೊರೆ ಸಿಂಧು ಸಾಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯ ನಿರಂತರ ಪೊರೆ ದಯದಿ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಅತ್ತಗೆ ಅಂತೆ ಸಾರ್ಥಕ ಎಲ್ಲಿ ನನ್ನ ಪ್ರಾಣ ಸಖ ಇನ್ನೆಲ್ಲಿ ನಿನ್ನ ಪ್ರಾಣ ಸಕ್ಕನು ಅರ್ಜುನ? ಏಕೆ ಸಾರ್ಥಕಿ ಏನಾಯಿತು? ನನಗದನ್ನು ಹೇಳಲು ಮಾತುಗಳೇ ಬಾರದು, ನೀನೇ ನೋಡು. ಓಹೋ, ಅಣ್ಣನಾದ ಅಥವಾ ನಾವು ಮರುವುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ. ನಾನು ಮತ್ತು ನನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಚಿರದಿನ ಸಲುವಾಗಿ ನಾನು ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ಗೆಲ್ಲಲಾರೆ. ಈಗ ಆಸಕ್ತಿ ನಿನ್ನಲ್ಲಿಲ್ಲ. ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಷಯವನ್ನು ಕೇಳಿ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ದುರ್ಯೋಧನ, ಗುರು ಸನ್ನಿಧಿಗೂ ಮನೆಯಲ್ಲಿ ಹೋದರೀನು ಅವರವರ ಭಾವನಾಂತ ರೂಪವಾದ ಫಲವು ಅವರಿಗೇ ಲಭಿಸುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾದೀತೆ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯ ಸಹಕಾರವು ದೊರೆಯುವುದು. ಈ ಮಹಿಮಾ ಮೂರ್ತಿಯ ಪಾದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ಅಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ನೀನು ಮರೆಯಬೇಡ. ಏ ಜನಾರ್ದನ, ಜಾಗೃತನಾಗು. ಸಬರಿಗ ಭಯವನಿಟ್ಟ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಸಯನ ಸುಂದರ ವದನ, ಓ
ವಾಸುದೇವ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು ಓ ಸಿಂಧು ಸಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ ಓ ಯುಗ ಯುಗದ ಪರಿಹಂತ್ಯವು ನೀನೆ ನಗು ನಗುತ್ತಲೇ ಈ ಜಗವ ಬೆಳಗಿದೆ ಪರಮಾತ್ಮ ವಾಸುದೇವ ಯುಗ ಯುಗದ ಪರಿಹಂತ್ಯವು ನೀನೆ ನಗು ನಗುತ್ತಲೇ ಈ ಜಗವ ಬೆಳಗಿದೆ ಭೃಗುನಿದಾತ್ಮದ ಅಕ್ಷಯ ನಳಿಸಿ ಮೋಕ್ಷವ ನೀಡಿದ ತಂದೆ ಭೃಗುನಿದಾತ್ಮದ ಅಕ್ಷಯ ನಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಸಯನ ದರವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ. ಏ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ನೀಡು. 7 ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿನ್ನನೇ ಸೇರಿದೆ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಹೊರೆಯಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಸಯನ ಸುಂದರ ವದನ, ಓ ಸಿಂಧು ಸಯನ ದರವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಸಯನ ಸುಂದರ ವದನ ಏಳು ಜನಾರ್ದನ. ಅರ್ಜುನ, ಸೌಖ್ಯವೇ? ಸಮಾಚಾರವೇನು? ಛೇ ಛೇ, ಈ ಕ್ಷಣದಲ್ಲೇಕೆ ಕುಳಿತ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠಗಳಿರಲ್ಲವೇ? ಪರಮಾತ್ಮ, ತಮ್ಮ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಹೋ ಭಾವ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲವೇ? ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯವಾದರೂ ಸ್ವಲ್ಪವೂ ಗಮನಿಸದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದ ಕ್ಷಣ ಎದ್ದು ಕುಳಿತು ಭಾಷಣವನ್ನೇ ಶುರು ಮಾಡಿಬಿಟ್ಟೆ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದಿದ್ದನ್ನು ನಾನು ನೋಡಿಯೇ ಇಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿ ಬರಲು ಕಾರಣ? ಕೃಷ್ಣ,
ನಮಗೂ ಪಾಂಡವರಿಗೂ ಓರ್ಗರವ ಕಾಡ್ಗಿಚ್ಚಿನಂತೆ ಯುದ್ಧವು ಸಂಘಟಿಸಿರುವುದು. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬರಬೇಕಾಯಿತು. ಅರ್ಜುನ, ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದೆ ಎಂದು ಕಾಣುತ್ತಿರುವುದಲ್ಲ? ಹೌದು ಪರಮಾತ್ಮ. ಇಂತಹ ಉಭಯ ಸಂಕಟದಲ್ಲಿ ನಾ ಏನು ಮಾಡಲಿ? ಭಾವ, ನನ್ನ ಮಾತನ್ನು ಕೇಳು. ಭಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇ ನಿರಾಸೆ. ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಈ ಹದ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಅನುಜರೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಸಿ. ಅನುಜರೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಸಿ. ಒಂದು ಬಳಗರಕದಿಂದ ಬಂದು ಬಳಗರಕದಿಂದ ಮರಣ ಹೋಮ ಮಾಡಬೇಡ, ಅಂತನಾಗಿ ಹುಡುಗಬೇಡ. ಕೃಷ್ಣ, ಮರಣ ಹೋಮ ಮಾಡಬೇಡ, ಅಂತನಾಗಿ ಹುಡುಗಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ನನಗೆ. ಆದ್ದರಿಂದ ದಾಯಾದಿಗಳಾದ ನೀವುಗಳು ಹೊಡೆದಾಡಿ ಮಣಿಯುವುದು ಬೇಡ. ನನ್ನ ಮಾತನ್ನು ನಿರಾಕರಿಸಬೇಡ ಭಾವ. ಬಾಮಾರಮಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನೀ ಉಪದೇಶವನ್ನು ನಿಲ್ಲಿಸು, ಬಂದ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿನ್ನ ಅಣ್ಣನಾಡಿದ ಮಾತುಗಳನ್ನ? ಪರಮಾತ್ಮ, ನನಗೊಂದು ತಿಳಿಯದು. ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ, ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಮೇಲಾಗಿ ವೀರನು, ನ್ಯಾಯಶೀಲನು. ಮೊದಲು ಯಾರು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಆ ನಿನ್ನ ಧರ್ಮವನ್ನು ಉಳಿಸಿದಂತಾಗುವುದು. ಸ್ವಲ್ಪ ನಿಧಾನವಾಗಿ ಯೋಚಿಸು ಕೃಷ್ಣ. ಭಾವ,
ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾನ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಕ್ಷಣ ಪಾರ್ಥನಾದರೂ ನಿನಗಿಂತ ಚಿಕ್ಕವನು ಇರಬಹುದು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಪಾರ್ಥನಿಗೆ. ಎಲ್ಲ ಕಪಟಿ. ಹಾ ನೀವೀರ್ವರಿಗೂ ಸಹಾಯ ಮಾಡುವೆನು. ಹೀಗೆ ಕೇಳಿರು. ಅಪ್ರತಿಮ ವೀರಭಟರುಗಳಿಂದ ಕೂಡಿದ ಅಣ್ಣ ಬಲರಾಮ ಸಮೇತ ಯಾದವ ಅಕ್ಷೋಹಿಣಿ ಸೈನ್ಯದ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಒಂದು ಕಡೆ. ಇದಲ್ಲಿ ಎರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಬಾವಾ, ನಿರಸ್ತ್ರನು ನಿರಾಯುಧನು ಯುದ್ಧ ವಿಮುಕ್ತನೂ ಆದ ಈ ಕೃಷ್ಣನಿಂದಾಗುವ ಕಾರ್ಯವಾದರೂ ಯುದ್ಧವನ್ನು ಗೆಲ್ಲಲು ಬೇಕಾಗಿರುವುದು ಸೈನ್ಯದ ಬಲ. ಬಲ ಬಲ ಕೃಷ್ಣ. ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಲೆ ಭಲೆ ದುರ್ಯೋಧನ, ನಿನ್ನ ಪ್ರಯತ್ನಕ್ಕೆ ತಕ್ಕದನ್ನೇ ನೀನು ಆರಿಸಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ನಾನಿನ್ನು ಹೋಗಿ ಬರದೆ? ಆಗಬಹುದು ಬಾವ. ಬಲ ಬಲ ಕಪಟಿ. ಈ ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನೇನು ಅರಿಯದವನು ಎಂದು ಭಾವಿದೆಯಾ? ಮಾಧವ, ಇದಲ್ಲವ ನಿನ್ನೊಳಗೆ ಬಗೆಯಾಡುತ್ತೀಯ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಮಾಧವ, ಇದಲ್ಲವ ನಿನ್ನೊಳಗೆ ಬಗೆಯಾಡುತ್ತೀಯ ಜಾದು ಕ್ರೀಡೆಯ ಸ್ವಭಾವ. ಕಪಟ ದೋಷದೊಳ್ಳಂಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ದಿಟ ಜಾಲವನ ಬಲ್ಲವನಲ್ಲವೆಂದರಿತ ಎಂಬುದಾರಿ. ಸಮರ ಕ್ಷೇತ್ರ ಶತ್ರುಶಿರಗಳಂ ಕತ್ತರಿಸಿ ನೆತ್ತರದ ನದಿಯೋಳ್ಳೆತ್ತಿಸಲು ಸಡಬಡಿಸುತ್ತಿರುವುದೇ ನಮ್ಮ ಮನ. ಇದು ಸತ್ಯ. ಸಮರ ಕ್ಷೇತ್ರದಲ್ಲಿ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸದಿದ್ದಡೆ, ಸಮರ ಕ್ಷೇತ್ರದಲ್ಲಿ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸದಿದ್ದಡೆ ಆ ನಿನ್ನ ಸೋದರತ್ತೆಯ ಸೊಸೆ, ಆ ನಿನ್ನ ಸೋದರತ್ತೆಯ ಸೈಲೇಂದ್ರ ಪತಿಗಳು ಬೇಗ ಜಯಗೊಳಿಪರು ನಿರೀಕ್ಷಿಸುವುದಿಲ್ಲ. ಯದುಪತಿ ಬಹುಪಕ್ಷಪಾತಿ. ಕೃಷ್ಣ, ನೀನು ಬಲು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಕೃಷ್ಣನಾದರೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಒಂದು ವಿಚಾರ ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ಭಾವ, ಏನದು? ಯುದ್ಧ ರಂಗದಲ್ಲಿ ಆಯುಧವನ್ನಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ. ಹಾಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯುವುದುಂಟೆ? ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಸಂಧಿಸೋಣ ಮುಂದೆ ಸಮರಾಂಗಣದಲ್ಲಿ. ಆಗ ತೋರುವೆಂತೆ ಈ ನಿನ್ನ ಭಕ್ತರ ಹೇಳು ಅಕ್ಷೋಹಿಣಿ ಸೈನ್ಯದ ಬಲಾಬಲ. ಮುಂದೆ ತಾನೇ ತಿಳಿಯುವುದು. ನಡೆ ಬಾವ. ತುಚ್ಛ ಮನೋಭಾವವನ್ನು ಬಿಡು. ಒಳ ಸಂಚು ಫಲಿಸಿ ತಂದು ಎಕ್ಕಬೇಡವೋ ಮಾಧವ. ಅಚ್ಚರಿಯದೆ ಉಚ್ಚರಿಸೋನು. ಎಚ್ಚರ ಎಚ್ಚರ ಎಚ್ಚರ. ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ,
ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಪರಮಾತ್ಮ ಅಕಾರ್ಯವನ್ನು ಸಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟು ಬರಿಗೈಲಿದ್ದ ನನ್ನ ನಂಬಿ ಕೆಟ್ಟೆಯಲ್ಲೋ ಪಾರ್ಥ. ಪರಮಾತ್ಮ ಅಕಾರ್ಯವನ್ನು ಮಾಡಿದವನು ನಾನಲ್ಲ ದೇವ, ಆ ದುರ್ಯೋಧನ. ನಿಮ್ಮನ್ನು ಪಡೆದ ನಾನೇ ಧನ್ಯನು. ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ ಪರಮಾತ್ಮ, ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ ಮಾನ್ಯನಾದೆನು ಎಂದು ಕಾಮ ಕರುಣೆಯ ಬಲದಿ. ಪರಮಾತ್ಮ ಮಾನ್ಯನಾದೆನು ಎಂದು ಕಾಮ ಕರುಣೆಯ ಬಲದಿ. ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ ಪರಮಾತ್ಮ. ಪರಿಪರಿಯ ಪರಿಭವದಿಂದ ಮನದೊಳ್ಳು ನೊಂದೆ ಬೆಂದೇನಾ. ಪರಮಾತ್ಮ ಪರಿಪರಿಯ ಪರಿಭವದಿಂದ ಮನದೊಳ್ಳು ನೊಂದೆ ಬೆಂದೇನಾ. ಪರಿಹರಿಸಿ ಕಾಯುವ ಪ್ರಭುವೇ, ಚರಣದಲ್ಲಿ ಸ್ಥಿರವಾಗಿರುವೆ. ಪರಿಹರಿಸಿ ಕಾಯುವ ಪ್ರಭುವೇ, ಚರಣದಲ್ಲಿ ಸ್ಥಿರವಾಗಿರುವೆ. ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ ಪರಮಾತ್ಮ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವೇನಾ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವೇನಾ. ಮಾಧವನೇ ನೀ ನನಗೊಲಿದು ಸಾರಥ್ಯ ಭಾರವ ವಹಿಸಿದೆಯ. ಪರಮಾತ್ಮ ಮಾಧವನೇ ನೀ ನನಗೊಲಿದು ಸಾರಥ್ಯ ಭಾರವ ವಹಿಸಿದೆಯ. ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ ಮಾನ್ಯನಾದೆನು ಇಂದು ತಾಮ ಕರುಣೆಯ ಬಲದಿ. ಮಾನ್ಯನಾದೆನು ಇಂದು ತಾಮ ಕರುಣೆಯ ಬಲದಿ. ಧನ್ಯನಾದೆ ನಾನರಿಯೇ, ಧನ್ಯನಾದೆ ನಾ, ಧನ್ಯನಾದೆ ನಾ, ಧನ್ಯನಾದೆ ನಾ. ಪರಮಾತ್ಮ ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೂ ವ್ರತಪುಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಶತ್ರುಗಳೇಕೆ ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವಕ್ಷದಲ್ಲಿ ಮಾನವನ ಜೀವನದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದು. ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥನ್ಯಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಷ್ಟವನ್ನು ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನ
ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಪರಮಾತ್ಮ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಪರಮಾತ್ಮ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದಲ್ಲಿ ಗಾಂಡೀವ ದೇಹೆಯೋ ದುಡದೆ ಕರದಲ್ಲಿ ಗಾಂಡೀವ ದೇಹೆಯೋ ದುಡದಿ ಎದಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ ಪರಮಾತ್ಮ ಎದಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ಪರಮಾತ್ಮ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ವಿಜಯಕ್ಕೆ ಕಾರಣ ಕಾತನು ನೀನೆ ಸಾಹಸ ನಿನ್ನದು ಸಾಧಿಸುವವ ನಾನು ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾತ ನಿನ್ನಯ ಹಿತವ ಸತತವು ನಾ ಬಯಸಿ ಪಾತ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಮನದನು ಮಾನವ ವಿಜಯ ವಿಜಯ ಅರ್ಜುನ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಜಗ ಮನದಲು ಮಾನವ ಬಿಡು ಬಿಡು ಪ್ರಿಯ ಜಗ ಮನದಲು ಮಾನವ ಬಿಡು ಬಿಡು ಪ್ರಿಯ ಜಗ ಮನದಲು ಮಾನವ ಬಿಡು ಬಿಡು ಪ್ರಿಯ ಜಗ ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು ಅರ್ಜುನ ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು
ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ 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 ಅರ್ಜುನ ಅರ್ಜುನ ಏನಿನ ನಡೆ ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮಾದಿಗಳಿಗೆ ತಿಳಿಸುವಂತೆ ಆಗಬಹುದು ಪರಮಾತ್ಮ.